ತಾಮ್ರದಿಂದ ಶತ್ರುಗಳ ನಾಶ ಹೇಗೆ ಮಾಡುವಂತ ವಿಧಾನಗಳು ಮೊದಲು ಒಂದು ತಾಮ್ರದ ತಗಡು ತೆಗೆದುಕೊಂಡು ನಂತರ ನಾವು ಅದರ ಮೇಲೆ ಯಾರು ನಮ್ಮನ್ನು ಶತ್ರುಗಳು ಹಾಗೆ ನಮ್ಮನ್ನು ನೋಡಿದ್ದಾರೋ ಆ ತಗಡಿನ ಮೇಲೆ ಅವರ ಹೆಸರನ್ನು ಬರೆದು ನಂತರ ಆ ತಾಮ್ರದ ತಗಡು ನಾವು ಪೂರ್ವ ದಿಕ್ಕಿನಲ್ಲಿ ಹೂಳಬೇಕು ನಂತರ ಮನೆಗೆ ಬಂದು ಗೋಮೂತ್ರದಿಂದ ಸ್ನಾನ ಮಾಡಿ ಆ ನೀರಿನಲ್ಲಿ ಎರಡು ಬೇವಿನ ಎಲೆ ಹಾಕಿ ನಾವು ಸ್ನಾನ ಮಾಡಬೇಕು ನಾವು ಸ್ನಾನ ಮಾಡಿ ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಂಡು ಅರ್ಚನೆ ಮಾಡಿ ಮತ್ತೆ ಮನೆಗೆ ಬರಬೇಕು ಈ ರೀತಿ ವಾರದಲ್ಲಿ ಮೂರು ಸತಿ ಮಾಡಿದರೆ ಶತ್ರುಗಳ ನಾಶ ಆಗುತ್ತಾರೆ ಈ ವಿದ್ಯೆ ಮಾಡಿದರೆ ನಿಮಗೆ ಯಾವ ಶತ್ರುಗಳಿಂದಲೂ ಸಮಸ್ಯೆ ಆಗುವುದಿಲ್ಲ ನಿಮ್ಮ ವ್ಯವಹಾರ ನಿಮ್ಮ ವಿಚಾರದಲ್ಲಾಗಲಿ ಶತ್ರುಗಳಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ ನಮ್ಮ ಮನೆಯ ಮುಂದೆ ಇರುವ ಗಿಡಗಳು ಅಥವಾ ಮರಗಳು ನಮ್ಮ ಮನೆಗೆ ಸಾಕಷ್ಟು ಒಳ್ಳೆಯ ಒಂದು ಸಕಾರಾತ್ಮಕ ಶಕ್ತಿ ಕೊಡುತ್ತದೆ ಹಾಗೆ ಸಾಕಷ್ಟು ಇದರಿಂದ ನಮಗೆ ಅನುಕೂಲ ಕೂಡ ಆಗುತ್ತದೆ ಈ ಲೇಖನದಲ್ಲಿ ನಿಮ್ಮ ಮನೆ ಮುಂದೆ ಯಾವ ಗಿಡಗಳು ಇದ್ದರೆ ಒಳ್ಳೆಯದು ಹಾಗೆ ಅದನ್ನು ಪೂಜೆ ಮಾಡಿದರೆ ಹೇಗೆ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ ಎನ್ನುವುದನ್ನು ಈ ಲೇಖನದಲ್ಲಿ ತಿಳಿಸುತ್ತೇವೆ ಈ ಲೇಖನವನ್ನು ಪೂರ್ತಿಯಾಗಿ ಓದಿರಿ ಮೊದಲನೆಯದು ತುಳಸಿ ಗಿಡವನ್ನು ನೀವು ಆದಷ್ಟು ಮನೆಯ ಮುಂದೆ ಇಟ್ಟರೆ ಸಾಕು ನಿಮಗೆ ಒಳ್ಳೆಯದಾಗುತ್ತದೆ ನಿಮಗೆ ಏನೇ ಒಂದು ಪೂಜೆ ಮಾಡಬೇಕು ಎಂದರೆ ತುಳಸಿ ಗಿಡ ಅಥವಾ ತುಳಸಿ ಎಲೆಯಿಂದ ಪೂಜೆ ಮಾಡಿದರೆ ಸಾಕಷ್ಟು ಫಲ ಸಿದ್ಧಿಸುತ್ತದೆ ಎಂದೇ ಹೇಳಬಹುದು ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಎಂದರೆ ನೀವು ಆದಷ್ಟು ಬೇಗ ನಿಮ್ಮ ಮನೆಗೆ ತುಳಸಿ ಗಿಡ ತೆಗೆದುಕೊಂಡು ಬನ್ನಿ ಏಕೆಂದರೆ ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಇನ್ನು ಅರಳಿ ಮರದ ಬಗ್ಗೆ ಸಾಕಷ್ಟು ಬಾರಿ ನಾವೆಲ್ಲ ಕೇಳಿಯೇ ಇರುತ್ತೇವೆ ಈ ಮರ ನಿಮ್ಮ ಮನೆಯ ಒಳಗೆ ಇದ್ದರೆ ಸಾಕಷ್ಟು ತೊಂದರೆ ಆಗುತ್ತದೆ ಇದು ಮನೆಯ ಒಳಗಡೆ ಇರಬಾರದು ಎಂದಿಗೂ ಆದರೆ ಮನೆಯ ಅಕ್ಕಪಕ್ಕ ಇದ್ದರೆ ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ ಹಾಗೆ ಇದನ್ನು ನೀವು ಪೂಜೆ ಮಾಡಿದರೆ ಈ ಮರಕ್ಕೆ ದಿನ ಮೂರು ಸುತ್ತು ಸುತ್ತಿದರೆ ಬಹಳ ಒಳ್ಳೆಯದು ಹಾಗೆ ನೀವು ಏನಾದರೂ ಕೆಲಸಕ್ಕೆ ಹೋಗುವಾಗ ಹೊರಗಡೆ ಹೋಗುವಾಗ ನೀವು ಈ ಅರಳಿ ಮರಕ್ಕೆ ನೀರು ಹಾಕಿ ಹೊರಗಡೆ ಹೋದರೆ ನೀವು ಯಾವ ಕೆಲಸಕ್ಕೆ ಹೊರಗೆ ಹೋಗುತ್ತಿದ್ದೀರೋ ಈ ಕೆಲಸ ತುಂಬ ಒಂದು ಒಳ್ಳೆಯ ಶುಭ ಫಲ ನಿಮಗೆ ತಂದುಕೊಡುತ್ತದೆ ಇನ್ನು ಮೂರನೆಯದಾಗಿ ಬಿಲ್ವಪತ್ರೆ ಈ ಬಿಲ್ವಪತ್ರೆ ಶಿವನಿಗೆ ಒಂದು ಬಹಳ ಇಷ್ಟವಾದ ಗಿಡ ಇದನ್ನು ಯಾರಾದರೂ ಕತ್ತರಿಸಿದರೆ ಅವರ ವಂಶ ನಿರ್ವಂಶ ಆಗುತ್ತದೆ ಎಂದು ಹೇಳಬಹುದು ಹಾಗಾಗಿ ಆದಷ್ಟು ಇದನ್ನು ಯಾರು ಕತ್ತರಿಸಲು ಹೋಗಬೇಡಿ ಏಕೆಂದರೆ ಇದು ಶಿವನ ಒಂದು ಪ್ರಿಯವಾದ ಗಿಡ ಆದ್ದರಿಂದ ಇದನ್ನು ಕತ್ತರಿಸಿದರೆ ಸಾಕಷ್ಟು ನಿಮ್ಮ ಜೀವನದಲ್ಲಿ ಕೆಟ್ಟದಾಗುವ ಸಾಧ್ಯತೆ ಇರುತ್ತದೆ ಇನ್ನು ಬಿಲ್ವಪತ್ರೆಯನ್ನು ಬೆಳೆಸಿದರೆ ಸಾಕಷ್ಟು ವಂಶವೃದ್ಧಿ ಆಗುತ್ತದೆ ಹಾಗೆ ವಂಶದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇದರಿಂದ ಬರುವುದಿಲ್ಲ ಗೆಳೆಯರೇ ಇನ್ನು ನಾಲ್ಕನೆಯದಾಗಿ ಆಲದ ಮರ ಆಲದ ಮರ ನಿಮಗೆ ಸಾಕಷ್ಟು ಮನೆಯ ಹತ್ತಿರ ಇದ್ದಾಗ ಪೂಜೆ ಮಾಡಿದರೆ ನೀರು ಹಾಕಿದರೆ ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ ಇನ್ನು ಖುಷಿ ಹಾಗೂ ಸಮೃದ್ಧಿಯನ್ನು ಇದು ತರುತ್ತದೆ ಎಂದು ಹೇಳಲಾಗುತ್ತದೆ ಹಾಗೆ ನಿಮ್ಮ ಮನೆಯ ಹತ್ತಿರ ಆಲದ ಮರ ಇದ್ದರೆ ಇದಕ್ಕೆ ಪೂಜೆ ಮಾಡಲು ಪ್ರಯತ್ನ ಮಾಡಿರಿ